ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಪೆಟ್ಸ್ ಲ್ಯಾಂಡ್ ಆಫ್ ಕರ್ನಾಟಕ. ಫ್ರೆಂಡ್ಸ್, ಇವತ್ತು ಹೊಸ ವಿಡಿಯೋದಲ್ಲಿ ನೋಡ್ಬೋದು. ಎಲ್ಲ ರೂಮೆಲ್ಲ ಫುಲ್ಲು ಬಣ್ಣಮಯ. ಅಂದರೆ ಪೂರ್ತಿ ಏನು ಚೆನ್ನಾಗಿ ಬಣ್ಣ ಹೊಡೆದಿಲ್ಲ, ಸ್ವಲ್ಪ ಸ್ವಲ್ಪ ಲೈಟಾಗಿ ಆಗೋಷ್ಟು ಬಣ್ಣ ಹೊಡೆದಿದ್ದೀವಿ. ಏನಕ್ಕೆ ಅಂತಂದು ಹೇಳ್ಬಿಡ್ತೀನಿ. ಲಾಸ್ಟ್ ಟೈಮ್ ಅದೇ ವಿಡಿಯೋದಲ್ಲಿ ನ್ಯೂ ಇಯರ್ ಅಪ್ಡೇಟ್ ಕೇಳಿದ್ನಲ್ಲ, ಅದರಲ್ಲಿ ನೀವು ಕಮೆಂಟ್ ಮಾಡಿದಾಗೆ ನಾನು ಇದು ಮಾಡಿದ್ದೀನಿ, ಬಣ್ಣ ಹೊಡಿಲಿಕ್ಕೆ ಕಮೆಂಟ್ ಮಾಡಿದರು. ಹಾಗೆ ನನಗೂ ಅನ್ನಿಸ್ತು ಒಳ್ಳೆ ಪ್ಲ್ಯಾನ್ ಅದು ಅಂತಂದು ಹೇಳ್ಬಿಟ್ಟು ಹಾಗಾಗೋಸ್ಕರ ಬಣ್ಣ ಹೊಡೆದಿದ್ದೀನಿ. ಇನ್ನೊಂದು ಫುಲ್ ಬಣ್ಣ ಏನು ಹೊಡೆದಿಲ್ಲ, ಯಾಕಂದರೆ ಈ ರೂಮು ಯಾವತ್ತೂ ಬಣ್ಣ ಹೊಡೆದೇ ಇರೋದು. ಗೋಡೆ ಸಿಮೆಂಟಿಂದು ಆಗಿರೋದ್ರಿಂದ ಇನ್ನು ಫಸ್ಟ್ ಟೈಮ್ ಅದಕ್ಕೆ ಸುಣ್ಣ ಬೆಳಿಬೇಕಾಯಿತು. ನಾನು ಡೈರೆಕ್ಟ್ ಬಣ್ಣ ತಂದು ಹೊಡೆದೆ, ಹಾಗಾಗಿ ಚೆನ್ನಾಗಿ ಕಾಣಿಸ್ತಿಲ್ಲ. ಇನ್ನೊಂದು ಟೈಮ್ ಸೆಕೆಂಡ್ ಬಣ್ಣ ಕೊಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಅಷ್ಟೇ ಈ ರೀತಿ ಇದಿರುತ್ತೆ. ಮತ್ತು ನನ್ನ ಬರ್ಡ್ಸು ನಾನು ಈ ರೀತಿ ಬಣ್ಣ ಹೊಡಿಬೇಕಾದ್ರೆ ಅಂತೂ ನೋಡಬೇಕು ಭಾಳ ಕಷ್ಟ ಆಯಿತು. ಯಾಕಂದರೆ ಅಷ್ಟನ್ನು ಹಿಡ್ದು ಒಳಗಡೆ ಕೇಜಲ್ಲಿ ಬಿಟ್ಟು ಕೇಜ್ ಎತ್ತಿಟ್ಟು ಆಮೇಲೆ ನಾನು ಬರ್ಡ್ಸ್ಗಳ್ನ ಇದು ಮಾಡಿದ್ದು. ಭಾಳ ಅಂದರೆ ಭಾಳ ಕಷ್ಟ ಆಯಿತು. ಇನ್ನೂ ಈ ಬಣ್ಣ ಹೊಡೆದಿದ್ರಿಂದ ಒಂದು ಪ್ರಾಫಿಟ್ ಇದೆ. ಯಾಕಂದರೆ ಒಂಥರ ರೂಮ್ ಒಳಗಡೆ ಎಲ್ಲ ಕತ್ಲು ಅನಿಸೋದು, ಒಂಥರ ಇದಾಗೋದು. ಬಣ್ಣ ಹೊಡೆದ ಮೇಲಿಂದ ಅಂತೂ ಫುಲ್ ಚೆನ್ನಾಗಿ ಕಾಣಿಸ್ತಾ ಇದೆ. ರೂಮ್ ಒಳಗಡೆ ಎಲ್ಲ ಬೆಳಕು ಜಾಸ್ತಿ ಅನಿಸುತ್ತೆ, ಯಾಕಂದರೆ ರಿಫ್ಲೆಕ್ಟ್ ಆಗ್ತಾ ಇದೆ ಆ ಬಣ್ಣ. ಏನೋ ಒಂಥರ ಚೆನ್ನಾಗಿದೆ. ಇನ್ನು ನಮ್ಮ ಕೋಳಿಗಳು ಕೂಡ ಡೈಲಿ ಹೊರಗಡೆ ಬಿಡ್ತಿದ್ದೆ, ಇವತ್ತಿನ್ನು ಹೊರಗಡೆ ಬಿಟ್ಟಿಲ್ಲ ಚಳಿ ಇರೋದ್ರಿಂದ. ಅವುಗಳಿಗೂ ಕೂಡ ತುಂಬ ಇಷ್ಟ ಆಗಿದೆ. ಯಾಕಂದರೆ ಮೊದಲೆಲ್ಲ ಇದು ಮಾಡೋವು, ಗೋಡೆ ಅಗ್ಲಗ್ಲ ಕುಕ್ಕವು ಇದು ಮಾಡೋದು. ಇವಾಗ ಯಾವ ಗೋಡೆ ಹತ್ರ ಹೋಗ್ತಾ ಇಲ್ಲ, ನೋಡಿ ಸುಮ್ಮನಿದ್ದಾವೆ. ಇನ್ನು ಈ ಕಡೆ ಸ್ವಲ್ಪ ಹೊಡೆದಿದ್ದೀನಿ ಅಷ್ಟೇ, ಈ ಕಡೆ ಎಲ್ಲ ಹೊಡೆದಿಲ್ಲ. ಅವನು ಬಣ್ಣ ಅಲ್ಲಿಗೆ ಸ್ವಲ್ಪ ಆಗತ್ತೆ ಅಂತಂದು ತಂದಿದ್ದೆ, ಇದು ಜಾಸ್ತಿ ಬಣ್ಣ ಕುಡಿಯಿತು ಗೋಡೆ, ಹಾಗಾಗಿ ಖಾಲಿಯಾಗಿದೆ. ಇನ್ನು ಅಷ್ಟು ಹೊಡೆದಿದ್ದೀನಿ. ಮತ್ತು ಇದಿಷ್ಟೇ ಅಲ್ಲದೆ ಡೋರಿಗೆಲ್ಲ ಹೊಡೆದುಬಿಟ್ಟಿದ್ದೀನಿ ಬಣ್ಣನ. ನಾನು ಫಸ್ಟು ಡೋರಿಗೆ ಹೊಡೆದೆ, ಇಲ್ಲಾಂದಿದ್ರೆ ಅದೇ ಬಣ್ಣನ ಗೋಡೆಗೆ ಹೊಡಿತಿದ್ದೆ. ಇಲ್ಲೆಲ್ಲ ಹೊಡೆದಿದ್ದೀನಿ ಆದಷ್ಟು. ಯಾಕಂದರೆ ಸ್ವಲ್ಪ ಮಟ್ಟಿಗೆ ಹೊಡೆದಿದ್ದೀನಿ ಅಷ್ಟೇ, ಪೂರ್ತಿ ಹೊಡೆದಿದ್ದೀನಿ ಅಂತಂದೇನಲ್ಲ. ಕೈಗ ಚೆನ್ನಾಗಿ ಬರೋ ಅಷ್ಟು ಮಾಡಿದ್ದೀನಿ. ಇನ್ನು ನಮ್ಮ ಕಡಕ್ನಾಥ್ ನೋಡ್ರಿ ಹೊರಗಡೆ ಹೋಗ್ತಾ ಇದ್ದಾನೆ. ಬೇಡ ಅಂದರೂ ಕೂಡ ಇವತ್ತು ಚಳಿ ಇದೆ, ಆದರೂ ಬಿಡದೇ ಇದ್ದರೂ ಹೊರಗಡೆ ಹೋಗ್ತಿದೆ. ಇದು ಹೋಗ್ತಾ ಇದ್ದಾವೆ. ಇನ್ನು ಪಕ್ಷಿಗಳೆಲ್ಲ ಅಲ್ಲಿ ಸೆಟ್ಲಾಗ್ಬಿಟ್ಟಿದ್ದಾವೆ ಅಷ್ಟು ಕೂಡ. ಎಷ್ಟು ಚೆನ್ನಾಗಿ ಅಂದರೆ ಇವಕ್ಕೆ ಏನೋ ಒಂಥರ ಡಿಫ್ರೆಂಟ್ ಅನಿಸ್ಬಿಟ್ಟಿದೆ. ಏನಿದು ಬಣ್ಣ, ಯಾರಿದು ನೀವು ಬ್ಲೂ ಕಲರ್ ಹಾಕ್ಬಿಟ್ಟಿದಿರಲ್ಲ ಅಂತ. ಯಾಕಂದರೆ ಬಣ್ಣ ಹೊಡೆದ ಮೇಲಿಂದ ನಿನ್ನೆ ಲೈಟ್ ಆಫ್ ಮಾಡಿದ್ದೆ, ಅವನ್ನೆಲ್ಲ ಓಪನ್ ಬಿಟ್ಬಿಟ್ಟು ಬೇಕು ಅಂತಂದೆಯ. ಸ್ವಲ್ಪ ಹೊತ್ತು ಅವಕ್ಕೆ ನೈಟ್ ಅಲ್ಲ, ನಿನ್ನೆ ಸಾಯಂಕಾಲ ನಾನು ಬಣ್ಣ ಹೊಡೆದಿದ್ದು, ಹಾಗಾಗಿ ಬೇಡ ಅಂತಂದೇಳಿ ಆಫ್ ಮಾಡಿದ್ದೆ ಲೈಟ. ಬೆಳಗ್ಗೆ ಆನ್ ಮಾಡಿದ ತಕ್ಷಣ ನೋಡಬೇಕು ಎಲ್ಲ ಹೋಗಿ ಒಂದು ಕಡೆ ಕೂತ್ಕೊಂಡು ಒಟ್ಟಿಗೆ ಹಿಂಗೆ ಇದು ಮಾಡ್ತಾ ಇದ್ದಾವೆ. ಸುಮ್ಮನೆ ನೋಡ್ತಾ ಇದ್ದಾವೆ ಗೋಡೆನೇ ಏನಿದು ಅಂತಂದೇಳಿ. ಇನ್ನು ನಮ್ಮ ಫೀಮೇಲ್ ಇದ್ದಾರಲ್ಲ ನೋಡ್ಬೋದು, ನಮ್ಮ ಫೀಮೇಲ್ ತಾಯಿ ಇಲ್ಲೇ ಅದು ಸುಮ್ಮನೆ ಮೊಟ್ಟೆ ಮೇಲೆ ಕಾವು ಕೊಡ್ತಾ ಇದೆ ನೋಡಿ, ಮೊಟ್ಟೆ ಕಾಣಿಸ್ತಿದ್ಯಾ? ಅದಂತೂ ಏನು ಹೊರಗೆ ಬಂದಿಲ್ಲ. ಆಲ್ರೆಡಿ 15-20 ದಿವಸ ಆಯಿತು. ನಾನು ಯಾವಾಗ ಆ ವಿಡಿಯೋದಲ್ಲಿ ಪ್ರತಿ ವಿಡಿಯೋದಲ್ಲೂ ನಿಮಗೆ ತೋರಿಸ್ತೀನಿ. ಅದು ಹಾಗೆ ಪ್ರತಿ ವಿಡಿಯೋದಲ್ಲೂ ಅಲ್ಲೇ ಕೂತಿದ್ದೇವೆ ಹೊರತು ಎದ್ದು ಓಡಾಡ್ತಾ ಇಲ್ಲ. ಓ ಪಕ್ಷಿಗಳು ಸುಮ್ಮನೋಗಲ್ಲಿ ಕುತ್ಕೊಂಡ್ಬಿಡ್ತವೆ. ಯಾಕೋ ಏನೋ ಇತ್ತೀಚಿಗೆ ಜಾಸ್ತಿ, ಮೊದಲೆಲ್ಲ ಜಾಸ್ತಿ ಹಾರಾಡ್ತಾ ಇದ್ವು, ಇವಾಗ ಹಾರಾಡೋದು ಕಮ್ಮಿ ಮಾಡಿಬಿಟ್ಟಿದ್ದಾವೆ. ನೆನ್ನೆ ಹಿಡಿಬೇಕಾದ್ರೆ ಅಂತೂ ನೋಡಬೇಕಾಗಿತ್ತು ನೀವು, ಹರಸಾಹಸ ಆಗೋಯ್ತದು. ಭಾಳ ಇದು ಮಾಡ್ತಾಯಿದ್ವು, ಭಾಳ ಹಾರಾಡ್ತಾಯಿದ್ವು. ಅವು ಒಂದೊಂದಕ್ಕಂತೂ ರೆಕ್ಕೆ ಎಲ್ಲ ಸಿಗಾಕೊಳ್ಳೋದು, ಇನ್ನೊಂದಕ್ಕೆ ಇಲ್ಲೆಲ್ಲ ಹಗ್ಗದಲ್ಲೆಲ್ಲ ರೆಕ್ಕೆ ಸಿಗಾಕ್ಸ್ಕೊಂಬಿಟ್ವು. ಇದೆ ಈ ವೈಟು ಹಗ್ಗದಲ್ಲೆಲ್ಲ ರೆಕ್ಕೆ ಸಿಗಾಕ್ಸ್ಕೊಂಡು ಆಮೇಲೆ ಹಿಡ್ದು ಮತ್ತೆ ಬಿಡಿಸಿ ಒಳಗೆ ಬಿಟ್ಟೆ. ಸ್ವಲ್ಪ ಹೊತ್ತು ನೋವಿತ್ತೇನೋ, ರೆಕ್ಕೆಗೆ ಜೋತು ಬಿದ್ದಿತ್ತು, ಮತ್ತೆ ಚೆನ್ನಾಗಾಯಿತು. ಇನ್ನು ನಮ್ಮ ದೊಡ್ಡ ಮೇಲ್ ಇದೆಯಲ್ಲ, ಅದನ್ನು ಹಿಡ್ದಿದ್ದಂತೂ ಬಹಳ ಇದು. ಅದು ಫಸ್ಟ್ ಗೂಡು ಒಳಗಡೆ ಹೋಗಲಿ ಅಂತ ಕಾದಿ ಗೂಡು ಒಳಗೆ ಹೋದ್ಮೇಲೆ ಇದೆ ಇವರನ್ನ ಮೇಲ್ನ ಮತ್ತು ಆಮೇಲೆ ಹಿಡ್ದಿದ್ದು. ಇನ್ನು ಪಕ್ಷಿಗಳು ಬೇರೆವೆಲ್ಲವೂ ಸ್ವಲ್ಪ ಸುಲಭವಾಗಿ ಸಿಕ್ಕಿದ್ವು, ಆದರೂ ಕಾಡಿಸಿಲ್ಲ ಅಂತಲ್ಲ, ತುಂಬಾ ಸುಲಭವಾಗಿ ಸ್ವಲ್ಪ ಬೇಗನೆ ಸಿಕ್ಕಿದ್ವು ಹಂಗೆ. ಇನ್ನು ಗೋಡೆ ಮೇಲೆಲ್ಲ ಗಿಲೋ ಮಾಡಿ ಇದು ಮಾಡೋದಂತ ಎಲ್ಲ ಏನು ಪ್ಲ್ಯಾನ್ ಇಲ್ಲ. ಯಾಕಂದರೆ ಗೋಡೆ ಬಿಟ್ಟಿರೋದೇ ಅವಕ್ಕೋಸ್ಕರನೇ, ಅವು ಮಣ್ಣು ತಿನ್ನಲಿ ಇದಾಗಲಿ ಅಂತಂದೇ ಅವಕ್ಕೆ ಬಿಟ್ಟಿರೋದು, ಹಂಗಾಗೋಸ್ಕರ. ಇನ್ನು ನಮ್ಮ ಈ ಯೆಲ್ಲೋ ಕಲರ್ ಮಾತ್ರ ಭಾಳ ಬೇಗ ಸಿಕ್ತು. ಯಾಕಂದರೆ ಇದಕ್ಕೆ ಏನೋ ಗೊತ್ತಿಲ್ಲ, ಹಾರಾಡೋದು ಆಗತ್ತಾ ಇಲ್ವೋ, ಸೀದಾ ಸಿಕ್ತು, ಬಂದೇ ಹಿಡ್ಕೊಂಡು ಒಳಗಡೆ ಬಿಟ್ಟುಬಿಟ್ಟೆ. ನೋಡಿ ನಮ್ಮ ಕಡಕ್ನಾಥ್ ವಾಪಸ್ ಬಂದು ಯಾಕೋ. ಇನ್ನು ಗಿರ್ರಾಜ 2 ಅಲ್ಲೇ ಇದ್ದಾವೆ, ಇವಕ್ಕೂ ಸ್ವಲ್ಪ ಫುಡ್ ಹಾಕಬೇಕು. ಎಲ್ಲ ಕ್ಲೀನ್ ಮಾಡಿದ್ದೆ ನೆನ್ನೆ, ಮತ್ತೆ ಎಲ್ಲ ಗಲೀಜಾಗಿದೆ. ನೆಲದಲ್ಲೂ ಎಲ್ಲ ಹೊಡಿಬೇಕು ಅಂತಿದ್ದೆ ಬಣ್ಣನ, ಬೇಡ ಅಂತಂದುಬಿಟ್ಟೆ. ಯಾಕಂದರೆ ಸರಿಯಾಗಿ ಕಾಣಲ್ಲ, ಅದು ಗಲೀಜಾಗೇ ಇರುತ್ತೆ, ಮತ್ತು ಗಲೀಜಾಗೇ ಆಗುತ್ತೆ ಅಂತಂದು ಕೈ ಬಿಟ್ಟಿದ್ದೀನಿ. ಇನ್ನೆಲ್ಲ ಗೋಡೆ ಬಣ್ಣ ಹೇಗೆ ಕಾಣಿಸ್ತಾ ಇದೆ ಮತ್ತು ಪಕ್ಷಿಗಳಿಗೆ ಹೇಗೆ ಎಫೆಕ್ಟ್ ಕೊಡುತ್ತೆ ಒಂದು ಸ್ವಲ್ಪ ನೀವು ತಿಳಿಸಿ ಚೆನ್ನಾಗಿ. ಇವಕ್ಕೇನು ಹಿಡ್ಸತ್ತಾ ಅಥವಾ ಬಣ್ಣ ಹೊರಗೆ ಹೋಗೇ ಬಿಡ್ತು ನೋಡಿರಿ. ಎಷ್ಟು ಬೇಡ ಅಂದರು ಮತ್ತು ಒಳಗೆ ಬರುತ್ತೆ, ಹೊರಗೆ ಹೋಗುತ್ತೆ. ಎಲ್ಲ ಹೋಗಲ್ಲಿ ಗೋಡೆ ಮೇಲೆ ಕೂತ್ಬಿಟ್ಟಿದ್ದಾರೆ ಅಷ್ಟು. ಮಣ್ಣು ತಿಂತಾ ಇದ್ದಾವೆ ಇವಾಗ. ಇಲ್ಲಿಂದ ಎಬ್ಬರಿಸಿದ್ನಲ್ಲ, ಹಂಗಾಗಿ ಅಲ್ಲೋಗಿ ನೋಡಿ ಮಣ್ಣು ತಿಂತಾ ಇದ್ದಾವೆ ಕೂತ್ಕೊಂಡು. ಅದಕ್ಕೆಲ್ಲ ಏನು ಫುಡ್ ಅಷ್ಟೇ, ಅವಕ್ಕೆ ಏನೋ ಒಂದು ಮಣ್ಣು ಸ್ವಲ್ಪ ಹೊತ್ತು ತಿಂತವೆ, ಒಂದು ಸ್ವಲ್ಪ ಹೊತ್ತು ತಿಂತವೆ. ಇವಾಗ ಕೆಳಗಡೆ ಸೊಪ್ಪಿದ್ದಾವೆ ಮನೆಯಲ್ಲಿ, ಸೊಪ್ಪು ತಂದು ಹಾಕ್ತೀನಿ, ಸೊಪ್ಪು ತಂದು ಹಾಕಿ ಇದು ಮಾಡ್ತೇನೆ.
ಮತ್ತು ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಹೇಗಿದೆ ಪಕ್ಷಿಗಳ್ದು ಗೂಡು ಬಣ್ಣ ಮಾಡಿದ್ದು ಹೇಗಾಯಿತು ಅಂತಂದು ತಿಳಿಸಿ. ಯಾಕಂದರೆ ನಮ್ಮ ರಾಕರ್ಸ್ ಎಕ್ಸ್ಪೆರಿಮೆಂಟ್ನವ್ರು ಪ್ರತಿ ಸರಿ ಅಂತ ಈ ಸರಿನೂ ಅವ್ರು ಕಮೆಂಟ್ ಮಾಡಿದರು ಬಣ್ಣ ಹೊಡೀರಿ ಅಂತಂದೇಳಿ. ಹಾಗಾಗಿ ನೀವು ಕೂಡ ಎಲ್ಲರೂ ಕಮೆಂಟ್ ಮಾಡಿ, ಏನೇ ಇದ್ರೂ ತಿಳಿಸಿ ಕಮೆಂಟಲ್ಲಿ. ನಾವು ಇಲ್ಲ ಅಂತಂದು ಹೇಳಲ್ಲ, ಮಾಡ್ತೀವಿ ಆದಷ್ಟು. ಯಾಕಂದರೆ ಯಾವುದೇ ಆಗಲಿ ಒಬ್ಬರಿಂದ ಒಬ್ರಿಗೆ ವಿಚಾರ ತಿಳಿದಾಗಲೇ ಅದು ಗೊತ್ತಾಗೋದು. ಎಲ್ಲ ವಿಚಾರನೂ ಒಬ್ಬರಿಗೆ ತಿಳಿದಿರುತ್ತೆ ಅಂತಂದು ಹೇಳೋಲ್ಲ. ಹಾಗೆ ನೋಡಿ, ಇನ್ನು ನಮ್ಮ ಮೇಲ್ ನೋಡಿ ಅಲ್ಲೋಗಿ ಕೂತಿದೆ ಫಿಮೇಲಿಗೆ ಊಟ ಕೊಡಲಿಕ್ಕೆನ. ಅಲ್ಲಿ ಹೋಗುತ್ತೆ, ಕೂತ್ಕೊಳತ್ತೆ, ಫಿಮೇಲಿಗೆ ಊಟ ಕೊಡುತ್ತೆ, ವಾಪಸ್ ಬರುತ್ತೆ. ಆ ಕಡ್ಡಿ ತುಂಬ ಚೆನ್ನಾಗಿದೆ, ಒಂದು ರೀತಿ ಸಖತ್ ಅನಿಸುತ್ತೆ. ಇಲ್ಲಿ ನೋಡಿರಿ, ಇದು ರೀತಿ ಕಡ್ಡಿ ಇಟ್ಟಿರೋದ್ರಿಂದ ಇಲ್ಲಿ ಹೋಗಿ ಹಿಂಗೆ ಕೂತ್ಕೊಂತವ, ಒಳಗಡೆ ಫಿಮೇಲ್ ಇರುತ್ತೆ, ಇದು ಇಲ್ಲಿಂದ ಊಟ ಕೊಡುತ್ತೆ, ವಾಪಸ್ ಬರುತ್ತೆ. ಚೆನ್ನಾಗಿದೆ ಗೂಡು. ನನಗಂತೂ ಭಾಳ ಹಿಡಿಸ್ತು ಗೂಡು. ಬಟ್ ಬ್ರೀಡಿಂಗ್ ಹೇಗೆ ಏನು ಅದಕ್ಕೆ ಸೆಟ್ ಆಗಿದೆಯೋ ಇಲ್ಲೋ ಅನ್ನೋದು ಇವಾಗ ಎಕ್ಸ್ ಹ್ಯಾಚ್ ಆದಮೇಲೆ ಗೊತ್ತಾಗೋದು. ನಾನು ಇನ್ನೂ ಎಕ್ಸ್ ಯಾವುದು ಚೆಕ್ ಮಾಡಿಲ್ಲ ಈ ಸರಿ, ಯಾಕಂದರೆ ಅದು ಒಳಗಡೆನೇ ಇರೋದ್ರಿಂದ ಚೆಕ್ ಮಾಡೋಕ್ಕೆ ಟೈಮ್ ಆಗಿಲ್ಲ, ಏನಿಲ್ಲ. ಅವನ್ನೆಲ್ಲ ನೋಡ್ತೀನಿ ಅದು ಯಾವ ರೀತಿ ಇನ್ನೊಂದು ಸ್ವಲ್ಪ ದಿವಸ ಟೈಮ್ ಎಷ್ಟು ದಿವಸ ಆಗಿದೆ ಅಂತ. ಎಲ್ಲರೂ 25 ದಿವಸ ಆಗಿತ್ತು ಅಂದರೆ ನಾನು ಅದು ಫೀಮೇಲ್ ತೆಗೆದುಬಿಟ್ಟು ನಾನು ಚೆಕ್ ಮಾಡ್ತೀನಿ. ಒಂದು ಸರಿ ಚೆಕ್ ಮಾಡಿಬಿಟ್ಟು ನಾನು ತಿಳಿಸ್ತೀನಿ ನಿಮಗೆ ಎಕ್ಸೇನು ಎಲ್ಲ ಇದು ಮರಿಗಳು ಆಗಿದಾವ, ಬೈಂಡಿಂಗ್ ಆಗಿದಾವ, ಅಥವಾ ಎಲ್ಲ ಫರ್ಟೈಲ್ಡಾ ಅನ್ಫರ್ಟೈಲ್ಡಾ ಎಕ್ಸು ಅಂತಂದು ನೋಡೋಣ ಯಾವ ರೀತಿ ಇದೆ ಅಂತಂದು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಓಕೆ, ಬಾಯ್.